ನೋಡಿ ಬೇಸಿಕ್ಲಿ ಈ ಥರ ಟ್ಯಾಪ್ ಇದ್ರೆ ನೀವು ಡೈರೆಕ್ಟ್ಲಿ ಕ್ಲಿಕ್ ಮಾಡಿಬಿಟ್ಟು ಹೀಗೆ ಪ್ರೆಸ್ ಮಾಡಿದ್ರೆ ಪುಷ್ ಮಾಡೋದು ಕುತ್ಕೊಂಡ್ಬಿಡುತ್ತೆ. ಇದಕ್ಕೆ ಅಡಾಪ್ಟರ್ ಅದು ಬೇಕಾಗಿಲ್ಲ. ಇನ್ ಕೇಸ್ ನೀವು ಅಡಾಪ್ಟರ್ ಹಾಕ್ತೀನಿ ಅಂದರೆ ಅಡಾಪ್ಟರ್ ಬಂದು ಈ ಥರ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಫಸ್ಟ್ ಈ ವೈಟ್ ಟೈಪ್ ತೆಗೆದ್ಬಿಡಿ. ವೈಟ್ ಟೈಪ್ ತೆಗೆದ್ಬಿಟ್ಟು ಈ 4 ಸ್ಕ್ರೂ ಲೂಸ್ ಮಾಡ್ಕೋಬೇಕು ನೀವು. ನಾಲ್ಕು ಸ್ಕ್ರೂಸ್ ಲೂಸ್ ಮಾಡಿಬಿಟ್ಟು ಒಳಗಡೆ ಒಂದು ಬುಷ್ ಕೊಟ್ಟಿರ್ತೀವಿ, ಅಂದರೆ ಒಂದು ಪ್ಲಾಸ್ಟಿಕ್ದು ವಾಷರ್ ಇರುತ್ತೆ. ಈ ವಾಷರ್ ತೆಗೆದು ಬಿಸಾಕ್ಬಿಡಿ. ಈ ವಾಷರು ಬೇಡ, ತೆಗೆದು ಬಿಸಾಕ್ಬಿಡಿ. ಮತ್ತು ಇದ್ರೊಳಗಡೆ ಒಂದು ಬ್ಲ್ಯಾಕ್ ಕಲರ್ ಬುಷ್ ಇದೆ, ಅಂದರೆ ಈ ವಾಷರ್ ಇದೆ. ಈ ಬ್ಲ್ಯಾಕ್ ಕಲರ್ ವಾಷರ್ ಇರಲಿ, ಹೀಗೆ ಇರಲಿ. ಫಸ್ಟ್ 2 ಸ್ಕ್ರೂ ಈ ಥರ ಟೈಟ್ ಮಾಡಿಕೊಂಡು ಜಸ್ಟ್ ಹಿಂಗೆ ಪ್ಲೇಸ್ ಮಾಡಿಕೊಡಿ. 4 ಸ್ಕ್ರೂ ಸಿಮಿಲರ್ಲಿ ಟೈಟ್ ಮಾಡಬೇಕಾಗತ್ತೆ. ಇಲ್ಲ 2 ಕಡೆ ಯಾವುದೋ 2 ಡಯಾಗ್ನಲ್ ವೈಸ್ 2 ಸ್ಕ್ರೂ ಟೈಟ್ ಮಾಡೋದಾಗುತ್ತೆ. ಈ ಥರ ಇಟ್ಟು ಸ್ಕ್ರೂನ ಟೈಟ್ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ಫಸ್ಟ್ ಇದನ್ನು ಲೂಸ್ ಮಾಡ್ಕೊಂಡಿರ್ಬೇಕಾಗತ್ತೆ. ಈ ಬ್ಲೂ ಕಲರ್ ಫಸ್ಟು ಆ್ಯಂಟಿ ಕ್ಲಾಕ್ವೈಸ್ ಲೂಸ್ ಮಾಡ್ಕೊಂಡಿರ್ತೀರ. ಮತ್ತು ಈ 4 ಸ್ಕ್ರೂ ಟೈಟ್ ಮಾಡಿದ್ಮೇಲೆ ಇದನ್ನು ಮ್ಯಾಕ್ಸಿಮಮ್ ಟರ್ನ್ ಮಾಡಬೇಕು. ಮ್ಯಾಕ್ಸಿಮಮ್ ಟರ್ನ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಫುಲ್ ಫಿಕ್ಸ್ ಆಗುತ್ತೆ. ಅವಾಗ ಏನಾದರೆ ನೀವು ವಾಟರ್ ಬಿಟ್ಟಾಗ ಲೀಕೇಜಸ್ ಆಗಲ್ಲ. ಇನ್ ಕೇಸ್ ಏನಾದರೂ ನೀವು ಇದನ್ನು ಟೈಟ್ ಮಾಡಿಲ್ಲ ಅಂದರೆ ನಿಮ್ಮ ಕಡೆಯಿಂದ ಅಡಾಪ್ಟ್ ಹಾಕಿದಾಗ ಏನಾಗುತ್ತೆ, ಹೋಲ್ಡ್ ಮಾಡಿದಾಗ ಲೀಕೇಜ್ ಆಗುತ್ತೆ. ಈ ಥರ ಲೀಕೇಜ್ ಆಗುತ್ತೆ. ಸೊ ಇದನ್ನು ಮ್ಯಾಕ್ಸಿಮಮ್ ಟರ್ನ್ ಮಾಡಿರಲೇಬೇಕು. ಅವಾಗ ಏನಾಗುತ್ತೆ, ನಿಮಗೆ ಲೀಕೇಜ್ ಆಗಲ್ಲ. ಸೊ ಇದು ಮ್ಯಾಕ್ಸಿಮಮ್ಮು ಎಷ್ಟಾಗುತ್ತೋ ಅಷ್ಟು ಟರ್ನ್ ಮಾಡಿ. ಸೊ ಲೀಕೇಜಸ್ ಅದು ಬರೋಲ್ಲ.